ರೀ, ಸವಿತಾ ಅವ್ರಿಗೆ ಫೋನ್ ಮಾಡಿದ್ರಾ? ಯಾವಾಗ ಬರ್ತಾರಂತೆ? ಇನ್ನೂ ಇಲ್ಲ ಕಣೆ, ಇವಾಗ ಮಾಡ್ತೀನಿ. ಮಾಡಪ್ಪ, ಏನು ಹೇಳ್ತಾರೋ ನೋಡೋಣ. ಬಂದರೆ ಸ್ವಲ್ಪ ಕುತ್ಕೊಂಡು ಮಾತಾಡೋಣ. ಹ್ಞೂನಮ್ಮ, ಮಾಡ್ತೀನಿ. ಅಪ್ಪ ಅಪ್ಪ, ನನಗೆ ಸೈಕಲ್ ಕೊಡಿಸಪ್ಪ. ಹ್ಞೂನಪ್ಪ, ಕೊಡಿಸ್ತೀನಿ. ಸ್ವಲ್ಪ ದಿವಸ ಕಾಯಬೇಕು, ಕೊಡ್ಸೋಣ. ಹೋಗಪ್ಪ, ಯಾವಾಗೂ ನೀನು ಇದೇ ಥರ ಹೇಳ್ತೀಯ. ಯಾವಾಗ ಕೊಡಿಸ್ತೀಯ? ಬಂದ್ಬಿಡ. ನನಗೆ ಫಸ್ಟ್ ಕೊಡಿಸ್ಬೇಕು, ಆಮೇಲೆ ನಿಂಗೆ. ಪಪ್ಪ, ಅವನು ಕೊಡಿಸಿದ್ರೆ ನನಗೂ ಕೊಡಿಸ್ಬೇಕು, ಹೇಳಿದ್ದೀನಿ. ಆರ್ಯ ಹಿತ, ಹಾಗೆಲ್ಲ ಆಟ ಮಾಡಬಾರ್ದು. ಪಪ್ಪ ಹೇಳಿದಾರೆ ತಾನೇ ಕೊಡಿಸ್ತೀನಿ ಅಂತ. ಸುಮ್ಮನಿರಿ. ಹೋಗಿ ಮಲ್ಕೋ ಹೋಗಿ. ಇನ್ನು 8 ಗಂಟೆ ಹೋಗಿ ಮಮ್ಮಿ, ಇಷ್ಟು ಬೇಗ ಯಾರು ಮಲ್ಕೋತಾರ? ನಾವು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೋತೀವಿ, ಅಜ್ಜಿ ಹತ್ರ ಪಪ್ಪ ಹತ್ರ ಮಾತಾಡ್ಕೊಂಡು ಆಮೇಲೆ ಹೋಗ್ತೀವಿ ಮಲಗಕ್ಕೆ. ನಾಳೆ ಸಂಡೇ ಅಲ್ವಾ, ಬಿಡಿ ಮಮ್ಮಿ. ಸ್ಕೂಲ್ ಹೆಂಗೂ ರಜಾ. ನಾವೇನು ಬೇಗ ಎದ್ದು ಸ್ಕೂಲ್ಗೆ ಹೋಗೋಂಗಿಲ್ವಲ್ಲ. ಇವತ್ತು ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಆಮೇಲೆ ಎದ್ದೋಗಿ ಮಲ್ಕೋತೀವಿ. ಹೋಮ್ವರ್ಕ್ ಎಲ್ಲ ಬರ್ದಿದ್ದೀರಾ? ಇಲ್ಲ ಪಪ್ಪ, ನಾಳೆ ಸಂಡೇ ಅಲ್ವಾ, ನಾಳೆ ಬರೀತೀವಿ. ಸರಿ. ಹಾಯ್ ಆರ್ಯ ಹಿತ. ಹಾಯ್ ಸಿರಿ. ಓ ಸ್ಮಿತಾ, ಆಕಾಶ್, ಬನ್ನಿ. ಹಾಂ ಆಂಟಿ, ಬಂದೆ. ಬನ್ನಿ ಆಕಾಶ್ ಅವರೇ, ಕುತ್ಕೊಳ್ಳಿ. ಹಾಂ ಬಂದ್ವಿ. ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದ್ವಿ. ಓ ಹೌದಾ, ಬನ್ನಿ. ಹಿತಾ, ಆರ್ಯ, ಹೋಗಿ ರೂಮ್ಗೆ ಹೋಗಿ. ಸಿರಿ, ನೀನು ಹೋಗಮ್ಮ, ರೂಮ್ಗೆ ಹೋಗಿ ಆಟ ಆಡ್ಕೊಳ್ಳಿ. ಓಕೆ ಅಂಕಲ್. ಹೇಳಪ್ಪ ಆಕಾಶ್, ಏನು ಸಮಾಚಾರ ಬಂದಿದ್ದು? ಅದೇ ಅಮ್ಮ, ನೀವೇನೋ ಮನೆ ತಗೋಬೇಕು ಅಂತ ಹೇಳಿದ್ರಂತಲ್ಲ, ಸವಿತಾ ನಂಬರ್ ಇಸ್ಕೊಡಿ ಅಂತ ಸ್ಮಿತಾ ಹೇಳಿದ್ಲು. ಅದಕ್ಕೆ ಕಾಲ್ ಮಾಡಿದ್ರು ಅವರು, ನಾಳೆ ಏನೋ ಬರ್ತೀವಿ ಅಂತ. ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಓ ಹೌದೇನಪ್ಪ, ಸರಿ. ಹೇಳಿ ಆಕಾಶ್ ಅವರೇ, ಮನೆ ಏನು ಮಾರ್ತಾರಂತೆ ಅವರು, ಹೌದಾ? ಹೌದು ರೀ. ನಿಮಗೆ ಗೊತ್ತಲ್ಲ ಅವ್ರ ಮನೆ ಪರಿಸ್ಥಿತಿ. ಅವ್ರ ಯಜಮಾನ್ರು ಫುಲ್ಲು ಎಣ್ಣೆ ಪಾರ್ಟಿ. ಏನು ಮಾಡೋದು ಪಾಪ, ಮಗ ಇಬ್ಬರೇ ಹೆಂಗೆ ಜೀವನ ಮಾಡೋದು? ಅದಕ್ಕೆ ಊರು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ನೀವು ಮನೆ ತಗೋಬೇಕು ಅಂತ ಪ್ಲಾನಲ್ಲಿ ಇದ್ದೀರಾ ಅಂತ ವಿಷಯ ಗೊತ್ತಾಯಿತು. ಅದಕ್ಕೇನೆ ಸವಿತಾ ಅವ್ರ ಹತ್ರ ಮಾತಾಡಿದ್ದೀನಿ, ನಾಳೆ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಂ, ನನಗೂ ಲಾಸ್ಟೇ ಹೇಳಿದ್ಲು. ನಾವು ನೋಡೋಣ ಅಂದ್ಕೊಂಡಿದ್ದೀವಿ, ಏನಾದರೂ ಕಮ್ಮಿ ಕೊಟ್ಟರೆ ಲೋನ್ ಗೀನ್ ಮಾಡಿಸಿ ತೊಗೊಳ್ಳೋಣ ಅಂತ. ಈ ಚಿಕ್ಕ ಮನೇಲಿ ನೀವೇ ನೋಡಿ, ಇಷ್ಟು ಚಿಕ್ಕ ಮನೇಲಿ ಆಗಲ್ಲ ಇಲ್ಲಿ ಜೀವನ ಮಾಡೋಕ್ಕೆ. ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಇದ್ದೀವಿ. ಹೌದು ಬಿಡಿ. ಇಷ್ಟು ಚಿಕ್ಕ ಮನೇಲಿ ಇಷ್ಟೊಂದು ಜನ ಅದು ಹೇಗಾದ್ರೂ ಇದ್ದೀರೋ. ಲಾಸ್ಟೇ ಬೇರೆ ಹೇಳ್ತಿದ್ಲು, ನಿಮ್ಮ ತಂಗಿ ಬೇರೆ ಬರ್ತಾರಂತೆ ಹಾಸ್ಟ್ಲಿಂದ. ಸ್ಮಿತಾ, ಅಯ್ಯೋ ಆಯ್ತು ಬಿಡಿರಿ, ನೀವ್ಯಾಕೆ ಆ ಥರ ಗುರಾಯಿಸ್ಕೊಂಡು ನೋಡ್ತಿದ್ದೀರಾ? ನಾನೇನು ಹೇಳ್ಬಾರ್ದು ಹೇಳಿದೆ? ಇರೋದೇ ತಾನೇ ಹೇಳಿದ್ದು. ಅವರೇ ಅಪ್ಪ ಹೇಳಿದ್ದು ಈ ಮನೆ ಚಿಕ್ಕದು ಅಂತ, ಅದನ್ನೇ ನಾನು ಹೇಳಿದೆ ಅಪ್ಪ. ಅದಕ್ಕೆ ಯಾಕೆ ನೀವೆಲ್ಲ ಈ ಥರ ನೋಡ್ತಿದ್ದೀರಾ? ನೋಡು, ನಿನ್ಗೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಸುಮ್ಮನಿರು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಎಲ್ಲರೂ. ಇಲ್ಲ ಅಂದರೆ ಸವಿತಾ ಮನೆ ಪರಿಸ್ಥಿತಿ ಗೊತ್ತಲ್ಲ, ಹಾಗೆ ಆಗುತ್ತೆ. ಮಿತಿ ಮೀರಬಾರ್ದು. ಸರಿ ರೀ, ಆಯ್ತು. ನೀವೇ ಏನಾದರೂ ಮಾತಾಡ್ಕೊಳ್ಳಿ. ಇರ್ಲಿ ಬಿಡಿ ಆಕಾಶ್ ಅವರೇ, ಸ್ಮಿತಾ ಹೇಳಿದ್ರಲ್ಲಿ ತಪ್ಪೇನಿದೆ? ನಮ್ಮ ಮನೆ ತುಂಬಾ ಚಿಕ್ಕದು, ಅದಕ್ಕೆ ಅವಳು ಹಾಗೆ ಹೇಳಿದಾಳೆ. ಅದು ಹಾಗಲ್ಲ ಲಾಸ್ಯ ಅವರೇ, ಅವಳಿಗೆ ಎಲ್ಲಿ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಏನೇನೋ ಹೇಳ್ಬಿಡ್ತಾಳೆ. ಸುಮ್ಮನೆ ನಿಮಗೆಲ್ಲ ಬೇಜಾರಾಗೋಗಿ ಮಾತಾಡ್ತಾಳೆ ನೋಡಿ, ಅದಕ್ಕೆ ಹೇಳ್ದೆ ಅಷ್ಟೇ. ಪರವಾಗಿಲ್ಲ ಬಿಡಿ ಆಕಾಶ್, ಏನು ಮಾಡೋಕ್ಕಾಗುತ್ತೆ? ಹೆಂಗಸರು ಅಂದರೆ ಹಾಗೆ ಅಲ್ವಾ, ಅವ್ರ ಬಾಯಿ ಬಿಟ್ಟರೆ ಹಾಗೆ ಮಾತಾಡೋದು. ಎಲ್ಲಂದ್ರಲ್ಲಿ ಹೇಗಂದ್ರೆ ಹಾಗೆ ಮಾತಾಡ್ಬಿಡ್ತಾರೆ. ಏನು ಮಾಡೋದು, ನಾವುಗಳೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲಾರ್ಗೂ ಸೇರಿಸಿ ಯಾಕೋ ಹೇಳ್ತೀಯಾ? ಎಲ್ಲಾರು ಒಂದೇ ಥರ ಇರಲ್ಲ. ಅಯ್ಯೋ, ಅದು ಹಾಗಲ್ಲಮ್ಮ, ನಾನು ಒಂದು ಲೋಕಾರೂಢಿ ಮಾತು ಹೇಳ್ದೆ ಬಿಡು ಅಷ್ಟೇ. ಏನ್ರಿ ಹಾಗಾದ್ರೆ ನೀವು ನನ್ಗೆ ಹೇಳಿದ್ದಾ? ನಾನೇನ್ರಿ ಏನೇನೋ ಮಾತಾಡ್ತೀನಿ? ಅಯ್ಯೋ, ನಿನಗೂ ಅಲ್ಲ ಕಣೆ, ಬಿಡೆ. ಹಾಗಿದ್ರೆ ನಿಮ್ಮಮ್ಮನೂ ಅಲ್ಲ ನಿಮ್ಮ ಹೆಂಡತಿನೂ ಅಲ್ಲ ಅಂದ್ರೆ ನೀವು ನನಗೆ ಹೇಳಿದ್ದ ಪ್ರಶಾಂತ್? ಇರಬಹುದು. ಇರ್ಬೋದು.
ಸಾಕು ಸಾಕು ಎಲ್ಲ ಸೇರಿ ನಾನು ಆಡ್ಕೊಂಡಿದ್ದು. ಈಗ ವಿಷಯ ಮಾತಾಡಿ. ತಮ್ಮ ಅಪ್ಪಣೆಯಂತೆ ಮಹಾರಾಣಿ. ಹ್ಮ್ ಇದಕ್ಕೇನು ಕಮ್ಮಿ ಇಲ್ಲ ನೀವು. ಮತ್ತೆ ಹೇಳಪ್ಪ ಆಕಾಶ್, ಎಷ್ಟು ಕೊಡ್ತಾರಂತೆ ಮನೆ? ಮನೆ ಏನೋ ಚೆನ್ನಾಗಿದೆ, ನೀನೇ ಮುಂದೆ ನಿಂತು ಹೆಚ್ಚು ಕಮ್ಮಿ ಮಾಡಿ ಕೊಡಿಸ್ಬಿಡಪ್ಪ. ನಮಗೂ ಈ ಚಿಕ್ಕ ಮನೇಲಿ ಇರೋಕ್ಕಾಗ್ತಾ ಇಲ್ಲ. ನನ್ನ ಮಗಳು ಬೇರೆ ಓದ್ ಮುಗಿಸ್ಕೊಂಡು ಬರ್ತಾ ಇದ್ದಾಳೆ. ಅವಳು ಬಂದರೆ ಇನ್ನು ಜಾಗ ಚಿಕ್ಕದಾಗುತ್ತೆ. ಅವಳಿಗೂ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಅಳಿಯ ಬರೋದು ಹೋಗೋದು ಎಲ್ಲ, ಅದಕ್ಕೆ ಒಂದು ಮನೆ ತೊಗೊಂಡ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಕಮ್ಮಿಗೆ ಕೊಡ್ಬೋದು ಆಂಟಿ. ಸಾಲ ತುಂಬ ವಿಪರೀತ ಮಾಡ್ಕೊಂಡಿದ್ದಾರೆ ಅವರು. ಎಷ್ಟಕ್ಕೆ ಅವ್ರಿಗೆ ಗಿಟ್ಟಿದ್ರೆ ಕೊಟ್ಬಿಡ್ತಾರೆ. ನೋಡೋಣ, ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ, ಅವ್ರಿಗೂ ಹೇಳಿ ನೋಡ್ತೀನಿ. ಪಾಪ ಅವ್ರಿಗೂ ಲಾಸ್ ಆಗಬಾರ್ದಲ್ವಾ ಆಂಟಿ? ಹಾಂ ಹೌದು ಹೌದು, ಪಾಪ ಗಂಡ ಹಂಗಾದ್ರೂ ಸವಿತಾ ಅವರು ಒಳ್ಳೆಯವರು. ಮಗುನ ಇಟ್ಕೊಂಡು ಏನು ಮಾಡ್ತಾರೆ ಹೇಳಿ. ನೋಡೋಣ, ಮಾತಾಡೋಣ. ಅವರೆಷ್ಟು ಹೇಳ್ತಾರೆ, ನಾವೆಷ್ಟು ಕೇಳೋದು ಗೊತ್ತಾಗುತ್ತೆ. ನಾಳೆ ಬರ್ತಾರಂತೆ, ಮಾತಾಡೋಣ ಬಿಡಿ. ಹೇಗೋ ನಮಗೆ ಈಗ ಕಾಲ ಬಂದಿದೆ, ನಾವು ಒಂದು ಸ್ವಂತ ಮನೆ ಮಾಡ್ಕೋಬೋದು. ಹಾಂ ಆಂಟಿ, ಎಲ್ಲದಕ್ಕೂ ಕಾಲ ಬರಬೇಕಲ್ವಾ? ಹೌದು ಅತ್ತೆ, ನೀವು ಹೇಳೋದು ಸರಿನೇ. ನಮಗೂ ನಮ್ಮದೇ ಆದ ಒಂದು ಸ್ವಂತ ಗೂಡಿದ್ರೆ ಎಷ್ಟು ಚಂದ ಇರುತ್ತೆ. ಸರಿ ಆಂಟಿ, ಹಾಗಾದರೆ ನಾವಿನ್ನು ಹೊರಡ್ತೀವಿ. ನಾಳೆ ಎಲ್ಲ ನಮ್ಮನೆಗೆ ಬಂದುಬಿಡಿ. ಅವರು ಅಲ್ಲಿಗೆ ನಮ್ಮನೆಗೆ ಬರೋಕ್ಕೆ ಹೇಳಿದ್ದೀನಿ ಸವಿತಾ ಅವ್ರನ್ನ. ನಾಳೆ ಕೂತ್ಕೊಂಡು ಅಲ್ಲೇ ಮಾತಾಡೋಣ. ನಾವಿನ್ನು ಹೊರಡ್ತೀವಿ. ಅಯ್ಯೋ ಇರಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಏನು ತಿಂದಿರಾ, ಕುಡಿದಿರಾ, ಹೋಗ್ತಿದ್ದೀರಾ? ಅಯ್ಯೋ ಇಲ್ಲ ಪ್ರಶಾಂತ್ ಅವರೇ, ಈಗಷ್ಟೇ ಎಲ್ಲ ಊಟ ಮುಗಿಸ್ಕೊಂಡು ಹಾಗೆ ನಿಮ್ಮ ಹತ್ರ ಮಾತಾಡಿಕೊಂಡು ವಿಷಯ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಸ್ವಲ್ಪ ಜ್ಯೂಸ್ ಆದರೂ ತರ್ತೀನಿ ಇರಿ. ಅಯ್ಯೋ ಬೇಡ ಕಣೆ, ಈಗಷ್ಟೇ ಊಟ ಮಾಡಿದ್ವಲ್ಲ, ನಾವೆಲ್ಲ ಸ್ವಲ್ಪ ಡಯಟಲ್ಲಿ ಇರ್ತೀವಿ. ಹೌದಾ, ಸರಿ ಆಯಿತು ಬಿಡಮ್ಮ. ಸಿರಿ ಸಿರಿ, ಬಾಮ್ಮ ಹೋಗೋಣ. ಸರಿ ಆಂಟಿ, ನಾವಿನ್ನು ಹೋಗಿ ಬರ್ತೀವಿ. ಸರಿ ಅಮ್ಮ. ಬಾಯ್ ಗೀತಾ, ಬಾಯ್ ಆರ್ಯ, ಬಾಯ್ ಆಂಟಿ, ಬಾಯ್ ಅಂಕಲ್, ಬಾಯ್ ಅಜ್ಜಿ, ಬಾಯ್ ಸಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮನೆ ತಗೋಬೇಕು ಅಂತಿದ್ದೀವಿ. ನಾಳೆ ನೋಡೋಣ ಎಷ್ಟು ಹೇಳ್ತಾರೋ, ಎಷ್ಟಾಗುತ್ತೋ. ಹೇಗೋ ನಮಗೂ ಒಂದು ಸ್ವಂತ ಮನೆ ಆದರೆ ಸಾಕು. ಮುಂದೆ ಏನಾಗುತ್ತೋ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.